ಇವತ್ತಿನ ವಿಡಿಯೋದಲ್ಲಿ ಬಿಡದೆ ಕಾಡುವಂತಹ ವಿಪರೀತ ಕೆಮ್ಮು, ಕಫ, ಗಂಟ್ಲು ಕೆರೆತ, ನೆಗಡಿ, ಶೀತ ಗುಣಪಡಿಸಲಿಕ್ಕೆ ಮನೆಮದ್ದನ್ನು ನೋಡೋಣ. ಮೊದಲು ಶುಂಠಿಯನ್ನು ತೆಗೆದುಕೊಂಡು ಕಪ್ಪಾಗುವವರೆಗೆ ಸುಟ್ಕೊಳ್ಬೇಕಾಗತ್ತೆ. ಹಾಗೂ ಸಿಪ್ಪೆ ಸುಲ್ತ್ಕೊಂಡು ಜಜ್ಕೊಳ್ಳಿ. ಸ್ವಲ್ಪ ಕಾಳುಮೆಣಸು, 10ರಿಂದ 15 ಲವಂಗವನ್ನು ಬಿಸಿ ಮಾಡಿಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಇವಾಗ ಬಾಣಲೆಯಲ್ಲಿ ಜಜ್ಜಿರುವಂತಹ ಶುಂಠಿಯನ್ನು ಬಾಡಿಸ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಜಾಯಿಕಾಯಿ ಪುಡಿ, ಕಾಳುಮೆಣಸು ಹಾಗೂ ಲವಂಗದ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಅರ್ಧ ಚಮಚದಷ್ಟು ಹಾಕ್ಕೊಳ್ಳಿ. ಅರ್ಧ ಚಮಚದಷ್ಟು ಜೇಸ್ಟ್ ಮಧು ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ 1 ಕಪ್ನಷ್ಟು ಬೆಲ್ಲವನ್ನು ಹಾಕಿಬಿಟ್ಟು ಬೆಲ್ಲ ಕರಗುವವರೆಗೆ ಬಾಡಿಸ್ಕೊಳ್ಳಿ. 4 ನಿಮಿಷ ಆದ ನಂತರ ಬೆಲ್ಲ ಚೆನ್ನಾಗಿ ಕರಗಿದ ನಂತರ ತಣಿಸ್ಕೊಂಡು ಇದನ್ನು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಬಹುದು. ಮತ್ತು ಇದನ್ನು ನೀವು ಸುಮಾರು 20ರಿಂದ 25 ದಿನಗಳವರೆಗೆ ಸ್ಟೋರ್ ಕೂಡ ಮಾಡ್ಬೋದು. ಇದನ್ನು ನೀವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ತೆಗೆದುಕೊಳ್ಬಹುದು. ಇಂತಹ ಹೆಲ್ತ್ ಟಿಪ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಥ್ಯಾಂಕ್ ಯು.